ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಪರಮಾತ್ಮ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮವೇಥವೇ ಹರಿಯೆನ್ನನೆ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮವೇಥವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ಮುಂದೆ ಗತಿಯು ಕಾಣಿನಯ್ಯ ತಂದೆ ಸಲಹು ಮಾರನಯ್ಯ ಮುಂದೆ ಗತಿಯು ಕಾಣಿನಯ್ಯ ತಂದೆ ಸಲಹು ಮಾರನಯ್ಯ ಹರಿಯೆನ್ನನೆ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮವೇಥವೇ
ಸಹ ಈ ನನ್ನ ಬೆಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತೆ. ಏಕೆ ದೇವ, ನಿಮಗಾದ್ರೂ ಈ ನಿಮ್ಮ ಸಹೋದರಿಯ ಕಷ್ಟವೇನೂ ಎಂಬುದು ಅರಿವಾಗುತ್ತಿಲ್ಲವೇ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು ತಂದೆ, ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು. ದ್ರೌಪದಿ, ತಡೆದುಕೋ ನಿನ್ನ ಕೋಪವನ್ನು. ದುಃಖದ ದಿನಗಳನ್ನು ನೆನೆದುಕೊಂಡು ಪುನಃ ನಿನ್ನ ಮನಸ್ಥೈರ್ಯವನ್ನು ಏಕೆ ಈ ರೀತಿ ನಾಶಪಡಿಸಿಕೊಳ್ಳುತ್ತದೆ? ನಿನ್ನ ಬಹುದಿನದ ಕನಸು ನೆರವೇರಿಸುವ ಕಾಲವು ಸನ್ನಿಹಿತವಾಗಿರುವುದು. ಶಾಂತಳಾಗು ಪ್ರಿಯೆ. ಅಗ್ರದ ಸಹಿಸನು ಅಪಮಾನವ, ಸಹಿಸನು ಅಪಮಾನವ, ತಡೆಯದ ಮನದೊಳು ಕೋಪವನಾತು ಸಹಿಸನು ಅಪಮಾನವ. ಅವಿಗಳ ಕೊಲ್ಲುವೆ ಪಡ ಪಡ, ಗುರುಳರ ಗೆಲ್ಲುವೆ ಬಲೆ ಬಲೆ. ಅವಿಗಳ ಕೊಲ್ಲುವೆ ಪಡ ಪಡ, ಗುರುಳರ ಗೆಲ್ಲುವೆ ಬಲೆ ಬಲೆ. ದುರುಡಳು ದುರುಳರ ಪುಡಿ ಪುಡಿ ಗೈದು, ದುರದಳು ದುರುಳರ ಪುಡಿ ಪುಡಿ ಗೈದು ಸಹಿಸನು ಅಪಮಾನವ. ತಳೆಯದ ಮನದೊಳು ಕೋಪವನಾಂತು ಸಹಿಸನು ಅಪಮಾನವ. ಕೌರವನ ತೊಡೆಯನ್ನು ಮುರಿದು ದುರುಳದು ಶಾತನ ನೆದೆಯನ್ನು ಬಗೆದು ಕೌರವನ ತೊಡೆಯನ್ನು ಮುರಿದು ದುರುಳದು ಶಾತನ ನೆದೆಯನ್ನು ಬಗೆದು ದುರದಲು ದುರುಳರ ಪುಡಿ ಪುಡಿ ಗೈವೆ. ದುರದಳು ದುರುಳರ ಪುಡಿ ಪುಡಿ ಗೈವೆ ಸಹಿಸನು ಅಪಮಾನವ. ತಡೆಯದ ಮನದೊಳು ಕೋಪವನಾತು ಸಹಿಸನು ಅಪಮಾನವ. ಸಹಿಸನು ಅಪಮಾನವ, ಸಹಿಸನು ಅಪಮಾನವ. ಅಗ್ರಜ, ಶಾಂತಿ ಶಾಂತಿ, ಇನ್ನೂ ಬಿಟ್ಟಿಲ್ಲವೇ ನನ್ನ ಈ ಶಾಂತಿ ಎಂಬ ಭ್ರಾಂತಿ? ವಿಷದ ಕಜ್ಜಾಯವನ್ನು ಉಳಿಸಿ ನಮ್ಮೆಲ್ಲರನ್ನು ಕೊಲ್ಲಲೆತ್ತಿಸಿದ ಆ ವಿಷಜಂತುಡನೆ ನಮಗೆ ಶಾಂತಿ. ನೆಪ ಮಾತ್ರಕ್ಕೆ ಕಪಟ ದುತ್ಯವನ್ನು ಪ್ರಾರಂಭಿಸಿ ನಮ್ಮೆಲ್ಲರ ಸಿರಿ ಸಂಪತ್ತನ್ನು ಅಪಹರಿಸಿ ಘೋರ ಕಷ್ಟ ಪರಂಪರೆಗಳಿಗೆ ಈಡು ಮಾಡಿದ ಆ ನಯವಂಚಕನಲ್ಲಿ ನಮಗೆ ಶಾಂತಿ. ಸಹೋದರರ ಪತ್ನಿ ಎಂಬ ತಾರತಮ್ಯವಿಲ್ಲದೆ ತುಂಬಿದ ಮಹಾಸಭೆಯಲ್ಲಿ ದ್ರೌಪದಿ ಬಾರನ ತೊಡೆಯನ್ನು ಅಲಂಕರಿಸಿ ಎಂದು ಕರೆದನಲ್ಲ ಆ ಕುರುಕಿಲ ಕೀಟ. ಆಗಲೂ ಶಾಂತಿ, ಈಗಲೂ ಶಾಂತಿ. ಮದಾಂಧರ ಶಿರಗಳು ಹರಿಸಿ ಕಾಣಿಗೆ ಖಡಿಗದ ಬಿಡ ಚಲವ. ಮದಂಧರ ಶಿರಗಳು ಹರಿಸಿ ಕಾಣಿಗೆ ಖಡಿಗದ ಬಿಡ ಚಲವ. ಬಂದರ ರುಂಡವ ಖಂಡಿಸಿ ತರುವೆ, ಬಂದರ ರುಂಡವ ಖಂಡಿಸಿ ತರುವೆ. ಅವರಂ ಚೀಳದ ಬಿಡ ಚಲವ, ಅವರಂ ಚೀಳದ ಬಿಡ ಚಲವ. ತಾಡಿನ ಪ್ರತಿಫಲ ಸಾಧಿಸುವೆ, ತಾಡಿನ ಪ್ರತಿಫಲ ಸಾಧಿಸುವೆ. ಥರ ಥರದ ಬಲ ವಾಯು ಥರದ ಬಲ ಭೀಮ ಪರಾಕ. ಮದಾಂಧರ ಶಿರಗಳ ಹಾಡಿಸಿ ತರಣಿಗೆ ಕರಗದ ಬಿಡ ಚಲವ, ತರಣಿಗೆ ಕರಗದ ಬಿಡ ಚಲವ, ತರಣಿಗೆ ಕರಗದ ಬಿಡ ಚಲವ. ಅಗ್ರಜ, ಆದ್ದರಿಂದ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಭಯಂಕರವಾದ ಯುದ್ಧವಾಗಲೇಬೇಕು ಅಗ್ರಜ, ಯುದ್ಧವಾಗಲೇಬೇಕು. ಆದ್ದರಿಂದ ಅಗ್ರಜ, ಈ ಶಾಂತಿ ಶಾಂತಿ ಎಂಬ ಭ್ರಾಂತಿಯನ್ನು ನೀನು ಮರೆತು ಬಿಡು ಅಗ್ರಜ. ನಿನ್ನ ಎದೆಯಲ್ಲಿ ಯುದ್ಧ ಯುದ್ಧ ಎಂಬುದೇ ನೋಡು ಅಗ್ರಜ. ಈ ದ್ರೌಪದಿಯನ್ನ ನೋಡು. ಅಂದು ತುಂಬಿದ ಮಹಾಸಭೆಯಲ್ಲಿ ಆ ದುಶ್ಯಾಸನೆಯಿಂದ ಅಪವಿತನಾಗಿ ಮುದ್ದ ಕೇಶಣಿಯಂತೆ ನಿಂತಿದ್ದ ಈ ಪಾಂಚಾಲಿ ಮುಖವನ್ನು ಒಂದು ಸಾರಿ ನೋಡು ಅಗ್ರಜ, ನೋಡು. ಆ ಶಾಂತಿಯೋ ಇಲ್ಲವೋ ಯುದ್ಧವೋ ನಿನಗೆ ತಿಳಿಯುವುದು. ಆದ್ದರಿಂದ ಯುದ್ಧವು ನಡೆಯಲೇಬೇಕು. ಭೀಮ, ನಿನ್ನ ಹೃದಯದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು.
ಆದರೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದನೆಂದು ದೂತನ ಸಮಾಚಾರ ತಂದಿರುವನು. ಇನ್ನೇನು ಸ್ವಲ್ಪ ಅಷ್ಟರಲ್ಲಿಯೇ ಅರ್ಜುನನ ಸಹಿತವಾಗಿ ಪರಮಾತ್ಮನೂ ಆಗಮಿಸುವನು. ಆಗ ಮುಂದಿನ ಕಾರ್ಯವನ್ನು ಯೋಚಿಸೋಣ. ಈಗಲೇ ಯಾಕೆ? ಸ್ವಲ್ಪ ಶಾಂತನಾಗು. ಅದುಗೋ ಪರಮಾತ್ಮನು ಬರೆಸುವ ಸೂಚನೆಗಳು ಕಾಣಿಸುತ್ತಿರುವವು. ಕೃಷ್ಣ, ಪರಮಾತ್ಮ ವಸುದೇವಸುತಂ ದೇವಂ ಕಂಸ ಚಾಣೂರಮರ್ದನ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ವಂದೇ ನವಘನಶ್ಯಾಮಂ ಪೀತಕೌಶೇಯವಾಸನಂ ಸಾನಂದಂ ಸುಂದರಂ ಶಾಂತಂ ಶ್ರೀಕೃಷ್ಣಂ ಪ್ರಕೃತೆ ಪರಂ ಆ ವಾಸುದೇವ ಧರ್ಮನಂದನ, ಕೃಷ್ಣಾಯ ದುಭೂಷಣ ಮುಕುಂದ ಮುಕುಂದನ ಹೇ ಪಾವನ ಕೃಷ್ಣಾಯ ದುಭೂಷಣ ಅಖಿಲ ಜಗತ್ತಿಗೆ ಅಂತರ್ಯಾಮಿಯೋ ಅಖಿಲ ಜಗತ್ತಿಗೆ ಅಂತರ್ಯಾಮಿಯೋ ಅಭಯವು ಕೊಡುವ ವರದನು ನೀನಾಗಿ ಕೃಷ್ಣ ಮಾಧವ ಅಖಿಲ ಜಗತ್ತಿಗೆ ಅಂತರ್ಯಾಮಿಯು ಅಭಯವು ಕೊಡುವ ವಿಭುದುನು ನೀನಾಗಿ ಭಕ್ತ ಕೋಟಿಗೆಲ್ಲ ಚಿಂತಾಮಣಿಯಾಗಿ ಭಕ್ತ ಕೋಟಿಗೆಲ್ಲ ಚಿಂತಾಮಣಿಯಾಗಿ ನಿನ ನಂಬಿದರೆ ಬರವೇ ಇಲ್ಲಯ್ಯ ಭವ ಕೃಷ್ಣ ನಿನ ನಂಬಿದರೆ ಬರವೇ ಇಲ್ಲಯ್ಯ ಕೃಷ್ಣಾಯ ಮುಕುಂದ ಮನುಂದನ ಹೇ ಪಾವನ ದೀನರ ಪಾಲಿಗೆ ದೇವನು ನೀನಯ್ಯ ದೀನರ ಪಾಲಿಗೆ ದೇವನು ನೀನಯ್ಯ ಅಭಯವು ಕೊಡುವ ವಿಭುದುನು ನೀನಾಗಿ ಕೃಷ್ಣ ಮಾಧವ ಭಕ್ತ ಕೋಟಿಗೆಲ್ಲ ಚಿಂತಾಮಣಿಯಾಗಿ ನಿನ್ನ ನಂಬಿದರೆ ಬರವೇ ಇಲ್ಲಯ್ಯ ನಿನ್ನ ನಂಬಿದರೆ ಬರವೇ ಇಲ್ಲಯ್ಯ ಕೃಷ್ಣಾಯ ಭೋಜನ ಗೋವಿಂದ ಮುಕುಂದ
ನಂದನ ಹೇ ಪಾವನ ಕೃಷ್ಣ ಯದು ಭೂಷಣ ಮಾಧವ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀನು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅಪಾರವಾದುದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆ ಮಾಡುವುದೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ಈಗ ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ವಾಸುದೇವ, ಅಸ್ಥಿರವಾದ ರಾಜ್ಯದಾಸೆಯಿಂದ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಡುವುದು ಒಳಿತಲ್ಲವೇ ದೇವ? ಅಂದರೆ ನಿನ್ನ ಮಾತಿನ ಅರ್ಥ? ವಾಸುದೇವ, ಸಮರವನೊಲ್ಲನಯ್ಯ ಸಿರಿ ಸಂಪದದ ಆಸೆಗಾಗಿ ಮಾಧವ ಮುರಹರಿ ಮಹಿಪನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ. ಒಂದು ಬಾಂಧವರ ರಕ್ತಧಿಮ್ಮಿಂದ ಅಪವಿತ್ರ ಭೂಮಾತಯ ಪವಿತ್ರಗೊಳಿಸಲು ಹಿಂದೆ ಘೋರ ಹತ್ಯೆಯ ನೀಕ್ಷಿಸೇ ಸಹಿಸನೆ ಧಿಟದಿ ತೆರಳು ಸಂದಿಗ ಆಪದ್ಬಂಧುವೆ ಕರಮಿಗುದು ಬೇಡುವೆನು ಕೃಷ್ಣ. ಕೃಷ್ಣ ಕಾಳಗ ಗೈವುದು ಮತ ಮತವೇ ಮನೆ ಕಾಳಗ ಗೈವುದು ಅತ ಮತವೇ ಮಗೆ ಚಾಡಿಸಬೇಡನ್ನ ಬೇಡುವೆ ದೇವ. ಚಾಡಿಸಬೇಡನ್ನ ಬೇಡುವೆ ದೇವ. ಶಾಂತಿಯುಳ್ಳಲಿ ರಾಜವ ಪಡೆವ ಕೃಷ್ಣ. ಮಾಧವ ಕೃಷ್ಣ ಶಾಂತಿಯಿಂದಲಿ ರಾಜವ ಪಡೆವ. ಶಾಂತಿಯಿಂದಲಿ ರಾಜವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದೊದಗುವ ಪಾಪದ ಫಲ ಬೇಕೆ ಸಮರದಿಂದೊದಗುವ ಪಾಪದ ಫಲ ಬೇಕೆ ಕದನವು ಬೇಡನಗೆ ಓ ದೇವ ಕದನವು ಬೇಡನಗೆ ಕೃಷ್ಣ. ಮಾಧವ ಕೃಷ್ಣ ವಾಸುದೇವ. ಧರ್ಮನಂದನ, ಅಸ್ಥಿರವಾದ ರಾಜ್ಯದಾಸೆಯಿಂದ ಸಕಲ ಬಂಧು ಬಾಂಧವರನ್ನು
ಯುದ್ಧವೆಂಬ ಹೆಮ್ಮಾರೆಯ ಬಾಯಿ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತದ ಶಿರದಡಿಯಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಿಟ್ಟು ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ಕೌರವನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ನಿನ್ನ ಅಭಿಪ್ರಾಯ ಧರ್ಮಸಮ್ಮತವಾದರೂ ಇದಕ್ಕೆ ನನ್ನ ಸಹೋದರರ ಅಭಿಪ್ರಾಯ ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮಂದಮತಿ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಜೆ ಪಾಂಡು ಜನಕ ನಾನ ಹೊಂದಿಸಿ ಬೇಡುವ ನಿನಗೆ. ಸಂಜೆ ಪಾಂಡು ಜನಕ ನಾನೇ ಹೊಂದಿಸಿ ಬೇಡುವ ನಿನಗೆ. ಮಂದಮತಿ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷ ಬೇಡುವಗೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ಭಿಕ್ಷ ಬೇಡುವಗೆ ರಾಜ್ಯ ಅವನೊಬ್ಬನ ಆಸ್ತಿಯ ಸಮವಹಿಸಿ ದುಡಿದಿವವು. ಸಮವಹಿಸಿ ದುಡಿದಿದ್ದವು. ತಪ್ಪಿದ ಕುರು ರಾಜ್ಯದ ನಡೆಯಲಿ. ತಪ್ಪಿದ ಕುರು ರಾಜ್ಯದ ಧರ್ಮಶೀಲ ಗದೆಯಲ್ಲಿ ಮಂದಮತಿ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ಗಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಿಂದ ಭದ್ರವಾಗಿ ಬೆಳೆಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋರೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಬಂಧಿಸಿ ಬಿಟ್ಟಿದೆ. ಸುಡಬೇಕು ನಮ್ಮ ಈ ಹೇಳಿಗರ್ಭವನ್ನ. ಭೀಮಸೇನ ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಅರ್ಜುನ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮ ಅನೇಕ ಸಜೀವವಾಗಿ ಬರುತ್ತಿದೆ. ಆದಿನ ಕಷ್ಟ ಆದಷ್ಟು ಬೇಗ ತೊಡೆದು ಮುಂದುಕೋಣವೆಂದರೆ ಈ ಭಾತೃ ಎಂಬ ಮಮಕಾರವನ್ನು ನಮ್ಮನ್ನು ಮುಂದೆ ಬಿಡಿಸಿದ ನಮ್ಮ 7 ಜನ್ಮಕ್ಕೆ. ಅರ್ಜುನ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ಪ್ರತಿಯಾಡುವರೆ. ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಲಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೆ ಧರ್ಮಸಮ್ಮತವೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ತಿಗಾದ ಅಪಮಾನದ ಬಗ್ಗೆ ಲವಲೇಶವು ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಜನಾರ್ದನ
ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿಯೇ? ಛೀ! ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡ ಬಕನನ್ನು ಕೊಂದ ಈ ಗಂಡ ನಿಮಗೇಕೆ ಬೇಕು? ನಿಮಗೇಕೆ ಬೇಕು ಈ ಗಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕಶಾಲೆಗೆ ಹೋಗಿ. ನೀವು ನೀವು ನನ್ನ ಪತಿಯೇ? ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ, ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ. ದೇವಿ, ನನ್ನ ಕ್ಷಾತ್ರ ದೇಹಿ ವಿಚಾರದಲ್ಲಿ ನಿನಗೆ ಸಂದೇಹ ಉಂಟಾಯ್ತೆ. ಕೇಳು, ಆ ದುರ್ಯೋಧನ 11 ಅಕ್ಷರವನ್ನು ಪುಡಿ ಮಾಡಿ ನಿನ್ನನ್ನು ಬೀರು ನೋಯಿಸಿದ ಆ ಕರ್ಣ ನನ್ನ ಪರಮ ವೈರಿ. ಆ ದ್ರೋಹಿಯ ತಲೆಯನ್ನು ಅತಿ ಶೀಘ್ರದಲ್ಲಿ ಈ ಭೂಮಿಯಲ್ಲಿ ಚಿಮ್ಮಿಸುವುದನ್ನು ನೀನೇ ನೋಡುವೆಯಂತೆ. ಅಬ್ಬಬ್ಬಾ, ಆಹಾ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ದುರುಳದು ಶಾಸನನು ತೀರಿಯ ಸೆಳೆವಾಗ, ನೀವು ಇದ್ದೀರಲ್ಲ, ದುರುಳದು ಶಾಸನನು ತೀರಿಯ ಸೆಳೆವಾಗ, ದುರುಳದು ಶಾಸನನು ತೀರಿಯ ಸೆಳೆವಾಗ, ದುರುಳದು ಶಾಸನನು ತೀರಿಯ ಸೆಳೆವಾಗ, ಮಾಡಿದ ಬಂಧವ ಮರೆತಿಹರೆ ನೀವು, ಮಾಡಿದ ಬಂಧವ ಮರೆತಿಹರೆ ನೀವು. ಛೀ! ಪ್ರಾಣೇಶ್ವರ, ಛೀ! ನಾಚಿಕೆಯಾಗಬೇಕು. ಏಕೆ ಅವರನ್ನೇಕೆ ತೋರಿಸುವಿರಿ? ನೀವು ನನ್ನ ಪತಿಯಲ್ಲವೇ? ಓಹೋ, ಕೈಗೆ ಬಳೆಯನ್ನು ತೊಟ್ಟಿಕೊಳ್ಳುವಿರೋ ಅಲ್ಲವೇ? ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಕರ್ಣನ ಶಿರವ ಧರಿಗಿಡ ಹೂವೆ ಎಂದು, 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 ಮಾಡಿದ ಬಂಧವ ಮರೆತಿಹರೆ ನೀವು, ದೇವಿ, ಮಾಡಿದ ಬಂಧವ ಮರೆತಿಹರೆ ನೀವು. ಛೀ! ಪ್ರಾಣೇಶ್ವರ, ಛೀ! ಪ್ರಾಣೇಶ್ವರ, ನಾಚಿಕೆಯಾಗುವುದಿಲ್ಲವೇ ನಿಮಗೆ? ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ, ನಿಮ್ಮಯ ಬಾಳೆ ತಗೆ. ಅಣ್ಣ, ಇವರಾರೂ ನನ್ನ ಪತಿಗಳಲ್ಲಣ್ಣ, ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬೆಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ,
ತಡೆಯುವುದು ನನ್ನಿಂದ ಸಾಧ್ಯವಾಗದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಈಗ ಚೆನ್ನಾಯ್ತು, ಈಗ ಚೆನ್ನಾಯಿತು. ಸಹಜರ ಐವರ ಅಭಿಪ್ರಾಯ ಒಂದು, ದ್ರೌಪದಿ ಅಭಿಪ್ರಾಯ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿ ಈಗ ಈ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದ್ದೆನು ನೀನು ಕೇಳಲಿಲ್ಲ, ಬಿಡು. ಏಕೆ ನೀನು ಕೇಳಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿದಯ್ಯ. ಒಟ್ಟಿನಲ್ಲಿ ಸತ್ಯ ಆರ್ತನಾದವನು ಆಲಿಸುವುದು ಪತಿಗಳಾದ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಇವಳಿಗೆ ಪತಿಗಳಲ್ಲವೇನು? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಒಬ್ಬ ಸಂಬಂಧವಿಲ್ಲದೆಂದು ಕುರುಸಭೆಯಲ್ಲೇ ಬಂಡ ಜಿಷ್ಯಾಜನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಳಿಯ ಬಿಡುಮುಡಿಯ ಕಟ್ಟಿಸುವೆನು ತನಗದಾದಣ್ಣದಿಂದ ದುರ್ಯೋಧನನ ತೊಡೆಯ ಪುಡಿ ಕಟ್ಟುವೆನು ತವಂ ನುಡಿದೆಯೋ ನೀನಂದು ಗಂಡುಗಲಿ ಡಂಬದ ನುಡಿಗಳ ಬಾವ ಮರೆತೆಯೋ ಮರೆತು ನಿದ್ರಳಿಯೋ ಇಡಿಂಬ ಮನೋಹರ ಕುಲಯಾಡಿಗಳನ್ನು ಸಲ ತಂದು ನನಗದರ ಎನ್ನ ಗಟ್ಟಿಗಳ ಗಳದಾಗ ತೀರಿಸಿಕೊಳ್ಳೆ. ಬಲಶೂನ್ಯತೆಯ ಕುಲಯಾಡಿಗಳನ್ನು ಸಲ ತಂದು ನನಗದರ ಎನ್ನ ಗಟ್ಟಿಗಳ ಗಳದಾಗ ತೀರಿಸಿಕೊಳ್ಳೆ, ರಣದಾಗ ತೀರಿಸಿಕೊಳ್ಳೆ. ಪಾಂಡವರ ರಸೆಯ ಕುರುಸನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗ ಸೇನೆ, ಪಾಂಡವರ ರಸೆಯ ಕುರುಸನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗ ಸೇನೆ, ಚಂಡ ಗೆಲುವುಗಳ ತುಂಡರಿಸಿ ತನ್ನ ಚಂಡ ಗೌತನಯ ಮದಿಸುವೆ. ಚಂಡ ಗೆಲುವುಗಳ ತುಂಡರಿಸಿ ತನ್ನ ಚಂಡ ಗೌತನವ ಮಾಡಿಸುವೆ. ಶೂನ್ಯತೆಯ ಕುಲಯಾದಿಗಳನ್ನು ಸಹ ತಂದು ಎನ್ನ ಗಟ್ಟಿಗಳ ಗೆಲನ್ನು ದಾಳ ತೀರಿಸಿಕೊಳ್ಳುವೆ, ದಾಳ ತೀರಿಸಿಕೊಳ್ಳುವೆ. ಕಣ್ಣೀರ ಕರೆಯದಿರುವಲ್ಲವೇ ಈ ನಿನ್ನ ಕಂಬನಿಯ ಬದಲಾಗಿ ಹಾಗೆಯ ಎಂಡಿನ ಕಣ್ಣಲ್ಲಿ ಶತಶಾಸ್ತ್ರವಿಡಿ ಕಂಬನಿಯ ನಾಂತರಿಸುವೆ. ಕಾಲನೇ ಕೌರವನಾಗಿ ಬೆಂಗಳಾಗಲಿ ನಿಲ್ಲಲಿ, ಕಾಲಕ್ಕೆ ಕೂರು ಸಮುದ್ರವ ಸಲತರುವನ ದುರ್ಯೋಧನ ದುಶ್ಚಾತರಂಬ ದುಷ್ಟ ಕೈಟಗಳ ದುಶ್ವಾಸವನ ಹೊರವ ಹುಡಿಗುಟ್ಟಿ ಪಾತಕ್ಕೆ ದುರ್ಯೋಧನ ದುರ್ಬದಸುತ್ತೆ. ಹೊಟ್ಟುವೆನು ನಿನ್ನ ಬಿರುಮುಡಿಯ ಕೊಳದಿರುವ ದಯ ನರಕ ಮರ್ಧನ ಯೋಜನ ಬಿವದ ಗೋಡ ಗುಡಿಗೆ ಛದರಲ್ಲಿ ಭೂಮಿ ನಡಗಿ ಬಿರಿಯಲಿ ಹುಟ್ಟಿ ರಮತದಲ್ಲಿ ಸಪ್ತ ಸಾಗರವ ಭರ್ಗರಿಯಲಿ. ನೋಡ ಗುಡಿಗೆ ಛದರಲ್ಲಿ ಭೂಮಿ ನಡಗಿ ಬಿರಿಯಲಿ ಹುಟ್ಟಿ ರಮತದಲ್ಲಿ ಸಪ್ತ ಸಾಗರ ಭರ್ಗರಿಯಲಿ. ಕುರುವರ ಶಿರವನ್ನು ಕಳೆಯದ ಬಿಡಣ, ಕುರುವರ ಶಿರವನ್ನು ಕಳೆಯದ ಬಿಡಣ. ಕರದೆ ಗಂಟದಲ್ಲಿ ಮುಳುಗಿದ ಜಯವ, ಕರದೆ ಗಂಟದಲ್ಲಿ ಮುಳುಗಿದ ಕುರುಕುಲವ ತರಮಡಿವೆ, ಕುರುಕುಲವ ತರಮಡಿವೆ. ಕುರುಳ ಕೌರವರ ಬರಿಬರುವುದಲ್ಲಿ, ಕುರುಳ ಕೌರವರ ಬರಿಬರುವುದಲ್ಲಿ ಮೋಡ ಗುಡಿಗೆ ನೆದರಲ್ಲಿ ಈ ಭೂಮಿ ನಡಗೆ ಬಿರಿಯಲು ಹುಟ್ಟಿ ರಮದಲ್ಲಿ ಸಪ್ತ ಸಾಗರವ ಭರ್ಗರಿಯಲಿ. ನರಕಮರ್ದನ ದಯಮಾಡಿ ಸೊಂದಿಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತರೇಕೆ ಇಂದೊಂದು 20 ಪರಂಪರೆ ತಂದು ಹೊಡೆದ ಆ ಪಾಷಾಣಗಳಲ್ಲಿ ನಮಗೆ ಸಂದಿಯೇ ಪರಾಕ್ಷರಂ ರಚಿಸಿ ಪಡಗನೆ ಪಾಶುಪಥೋತ್ಸವಂ, ಪರಾಕ್ಷರಂ ರಚಿಸಿ ಪಡಗನೆ ಪಾಶುಪಥೋತ್ಸವಂ ವಿಧ ವಿಧಾಸ್ತ್ರ ಪ್ರಯೋಗದಂ ನಡೆಸಿದ ವಿಧಾನಂ ಬೆಸರೋ ಹಾಗೆಲ್ಲ
ಸೋದಿಲ್ಯ ಹಗಗಳ ಹೊತ್ತಗೈವ ಅನಿತೋಸ್ತಾವಿಲ್ಯ ಅನುದರು ಈ ಪದು ನೋಯ ಪದು ತಗಳ ಧರ್ಮದಗೆ ಕೃಷ್ಣ ವಾಸುದೇವ ಸತ್ಯವಾಗಿ ಮಾಡುವ ಕೀರ್ತಿ ಪ್ರತಿಷ್ಠೆಗಳು ಆಚರಣೆ ಉಳಿಯಬೇಕಾಗಿದೆ. ನಾವು ಈ ಸಂಧಿಯನ್ನು ನಿರಾಕರಿಸಬೇಕು, ಯುದ್ಧವನ್ನು ನಡೆದ ತಿರಬೇಕು. ಅರ್ಜುನ ಅರ್ಜುನ ಧರ್ಮನಂದನ, ನಿನ್ನ ಸಹೋದರರು ಭ್ರಾಂತಿ ಎಂಬ ಮಮಕಾರಕ್ಕೆ ನಿನಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರುತ್ತಿರುವುದು, ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಪರಿತಪಿಸುತ್ತಿರು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಕೇಶವನಿನ್ನಯ ಆಶೀರ್ವಾದದಿ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಮ್ಮನು ಭಜಿಸುವ ನಿಮಗೆ ಕೃಷ್ಣ. ಅನುದಿನ ನಿಮ್ಮನು ಭಜಿಸುವ ನಮಗೆ ಈ ಪರಿಶೋಧನೆ ಸರಿಯೇನು? ಈ ಪರಿಶೋಧನೆ ಸರಿಯೇನು? ಅನುದಿನವು ಅನುಜರಳು ಅನ್ಯಾಯ ಸರಿಯೇ? ಅನುದಿನವು ಅನುಜರಳು ಅನ್ಯಾಯ ಸರಿಯೇ? ಆಧರಿಸಿ ಪೊರೆಯೋ ಜೀವನ ನಿಧಿಯೇ, ಆಧರಿಸಿ ಪೊರೆಯೋ ಜೀವನ ನಿಧಿಯೇ, ಆಧರಿಸಿ ಪೊರೆಯೋ ಕೃಷ್ಣ. ವಾಸುದೇವ, ಕಡು ಕಷ್ಟ ಪಡುತ್ತಿರುವ ಈ ದೀನನ ಕಸದಂತೆ ಕಡಕಂಡನ ಕೌರವ. ವಾಸುದೇವ, ಕಡು ಕಷ್ಟ ಪಡುತ್ತಿರುವ ಈ ದೀನನ ಕಸದಂತೆ ಕಡಕಂಡನ ಕೌರವ. ವನವಾಸದಳು ಬಳಲಿದ ನಮಗೆ ಕೃಷ್ಣ. ವನವಾಸದಳು ಬಳಲಿದ ನಮಗೆ ಈ ಪರಿಶೋಧನೆ ಸರಿಯೇನು? ಈ ಪರಿಶೋಧನೆ ಸರಿಯೇನು? ಅನುದಿನವು ಅನುಜರಳು ಅನ್ಯಾಯ ಸರಿಯೇ? ವಾಸುದೇವ, ಅನುದಿನವು ಅನುಜರಳು ಅನ್ಯಾಯ ಸರಿಯೇ? ಆಧರಿಸಿ ಪೊರೆಯೋ ಜೀವನ ನಿಧಿಯೇ, ಆಧರಿಸಿ ಪೊರೆಯೋ ಕೃಷ್ಣ. ವಾಸುದೇವ, ಈ ನಮ್ಮ ಅನುಜರ ವರ್ತನೆಯನ್ನು ನೋಡಿ ನನ್ನ ಬುದ್ಧಿಗೆ ಮಂತುಕಗುವುದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ತಿಳಿದಿರುವ ಪ್ರಭು ನೀನು, ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ನೆಮ್ಮದಿಗಾದರೂ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಹಾರಲೇಬೇಕು. ತಂಗಿ ನೃಪತ ನಂದನೆಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು.
ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳೆನ ಕುರಿಸಬೇ. ಆಜ್ಞೆ ಮಾಧವ. ಅಣ್ಣ, ತಂಗಿ, ಇದೇನಿದು? ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡಿರು. ಈಗ ಬೆಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಲ್ಲವೇ ಅಣ್ಣ? ತಂಗಿ, ಚಿಂತಿಸಿದೆ, ಆಗ್ನಿಸಿದೆ. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ಸದೆಗೆ ನಿನ್ನಯ ಮನಕ್ಕೆ. ಚಿಂತೆ ಪಡೆದಿರು ನೀ ವ್ಯಾಕುಲ ಪಡಲೇಕೆ ಮೃದು ಮೃದ ಎಳೆನಿ ಮರೆವೆನೆ ನಿಮ್ಮನು ಮುರವೈರಿ. ವ್ಯಾಕುಲ ಪಡಲೇಕೆ ಮೃದು ಮೃದ ಎಳೆನಿ ಮರೆವೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೆ ಎನ್ನ ಮನ ಶಾಂತಿ. ತಂಗಿ, ನೀನಸು ನಗುತ್ತೀರೆ ಎನ್ನ ಮನ ಶಾಂತಿ. ನಿಮ್ಮಯ ಎಳಿಗಾಗಿಯೇ ಮರತಿಯ ವಿಶ್ರಾಂತಿ. ನಿಮ್ಮಯ ಎಳಿಗಾಗಿಯೇ ಮರತಿಯ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿ ಚಿಂತೆ ಪಡೆದೆ ನಿಶ್ಚಿಂತೆಯಿಂದ ಇರು. ಚಿಂತೆ ಪಡೆದಿರು ನೀ ವ್ಯಾಕುಲ ಪಡಲೇಕೆ ಮೃದು ಮೃದ ಎಳನಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲೆ ಮೆರೆಸೆ. ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲೆ ಮೆರೆಸೆ. ನಿನ್ನಯ ಮನದ ವೇದನೆಯು ನಂದಿಸಿ. ನಿನ್ನಯ ಮನದ ವೇದನೆಯು ನಂದಿಸಿ. ಸರ್ಪಲಾಂಛನನ ದರ್ಪ ಮುರಿವೆ ಕಪಿಧ್ವಜವ ದಿಗ್ಗಜ ಮರೆ. ಚಿಂತೆ ಪಡೆದಿರು ನೀ ಚಾಚುವರೇಕೆ ಮಗುಗು ಚಿಂತೆ. ಚಿಂತೆ ಪಡೆದಿರು ನೀ ಮನದಲ್ಲಿ ಚಿಂತೆ ಪಡೆದಿರು ನೀ. ತಂಗಿ, ಆ ದುರ್ಯೋಧನ ಬಳಿಗೆ ಹೋಗಿ ದುರ್ಯೋಧನನ ಯುದ್ಧಕ್ಕೆ ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿಶ್ಚಿಂತ ಇರು ತಂಗಿ. ಕೃಷ್ಣ